ಹಾಯ್, ನಮಸ್ಕಾರ. ಹೇಗಿರಿ? ನಾನು ಡಾಕ್ಟರ್ NAM ನಂಜೇಶ್ ಕೊಪ್ಪ, ಔಷಧ ರಹಿತ ಪಾರಂಪರಿಕ ವೈದ್ಯ ಹಾಗೂ ಆಹಾರ ತಜ್ಞ. ಎಸ್, ನನ್ನ ಹಲವಾರು ಎಪಿಸೋಡ್ಗಳನ್ನು ನೋಡಿದ್ದೀರಿ. ಅನೇಕ ಜನ ಕೇವಲ ಜಾಯಿಂಟ್ ಪೇಯ್ನ್ ಬಗ್ಗೆ ಒಂದು ಎಪಿಸೋಡ್ ಕೊಡಿ ಸರ್ ಅಂತ ಕೇಳಿದರು. ಇವತ್ತು ಜಾಯಿಂಟ್ ಪೇಯ್ನ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಎಸ್, ಆರ್ಥರೈಟಿಸ್ ಕರಿತೀವಿ. ಆರ್ಥರೈಟಿಸ್, ಜಾಯಿಂಟ್ ಪೇಯ್ನ್, ಮಂಡಿ ನೋವು, ಕೀಲುಗಳ ನೋವು, ಎಸ್, ಫ್ರೋಝನ್ ಶೋಲ್ಡರ್, ಬ್ಯಾಕ್ ಪೇಯ್ನ್, ಇವೆಲ್ಲ ಕೂಡ ಆ ಜಾಯಿಂಟ್ ಪೇಯ್ನ್ ಲಿಸ್ಟಲ್ಲಿ ಬರುತ್ತೆ. ಎಸ್, ಸೊ ಏನು ಕಾರಣ? ನಮ್ಮ ಕೀಲುಗಳ ನೋವಿಗೆ ಏನು ಕಾರಣ? ಎಸ್, ನಮ್ಮ ಮಾನವನ ದೇಹ ಕೂಡ ಒಂದು ಅದ್ಭುತ ಜೀವಂತ ಯಂತ್ರ, ಮೆಷಿನ್. ಎಸ್, ಇಂಥ ಮೆಷಿನ್ನ ಯಾವ ವಿಜ್ಞಾನಿಯೂ ಕೂಡ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ, ಸಾಧ್ಯ ಆಗಲ್ಲ. ಆಮೇಲೆ ಎಸ್, ಸೊ ಯಾವುದೇ ಯಂತ್ರ, ಯಾವುದೇ ಮೆಷಿನ್, ಆ ಮೆಷಿನಿನ ಕೀಲುಗಳು, ಜಾಯಿಂಟ್ಸ್ಗಳು ಈಸಿಯಾಗಿ ಮೂಮೆಂಟ್ ಆಗಬೇಕು ಅಂತ ಹೇಳಿದ್ರೆ ಅಲ್ಲಿ ಲೂಬ್ರಿಕೇಷನ್ನಿನ ಅವಶ್ಯಕತೆ ಇದೆ. ಎಸ್, ನಾನು ಕನ್ನಡದಲ್ಲಿ ಕೀಲೆಣ್ಣೆ ಅಂತ ಬಳಸ್ತೀನಿ. ಎಸ್, ಆ ಕೀಲೆಣ್ಣೆಯ ಅವಶ್ಯಕತೆ ಇದೆ. ಮಾನವನ ದೇಹ ಕೂಡ ಅನೇಕ ಕೀಲುಗಳ ಮುಖಾಂತರ ರಚನೆಯಾಗಿದೆ. ಎಸ್, ಸೊ ಆ ಕೀಲುಗಳು ಈಸಿಯಾಗಿ ಮೂಮೆಂಟ್ ಆಗಬೇಕು ಅಂತ ಹೇಳಿದ್ರೆ ಕೀಲುಗಳನ್ನು ಕೊಟ್ಟಿರೋದೇ ಅದರ ಮೂಮೆಂಟಿಗಾಗಿ, ಅದರ ಚಲನೆಗಾಗಿ. ಅದು ಸ್ಟಿಫ್ ಆಗಬಾರ್ದು, ಸ್ಟ್ರಕ್ ಆಗಬಾರ್ದು. ಎಲ್ಲ ಕೀಲುಗಳು ಕೂಡ ಚಲನೆಯಲ್ಲಿಯೇ ಇರಬೇಕು. ಆಮೇಲೆ ಸೊ ಆ ಮಾನವನ ದೇಹದಲ್ಲಿರುವ ಕೀಲುಗಳು ಕೂಡ ಸುಗಮವಾದ ಚಲನೆಯಲ್ಲಿ ಇರಬೇಕು ಅನ್ನೋದಾದರೆ ಇಲ್ಲಿಯೂ ಲೂಬ್ರಿಕೇಷನ್ನಿನ ಅವಶ್ಯಕತೆ ಇದೆ, ಅಂದರೆ ಕೀಲೆಣ್ಣೆಯ ಅವಶ್ಯಕತೆ ಇದೆ. ಎಸ್, ಆ ಕೀಲೆಣ್ಣೆಯನ್ನು, ಲೂಬ್ರಿಕೇಷನ್ನ ಮೆಡಿಕಲ್ ಟರ್ಮಿನಾಲಜಿಯಲ್ಲಿ ಸೆನೋವೇಲ್ ಫ್ಲೂಯಿಡ್ ಅಂತ ಕರೀತಾರೆ. ಎಸ್, ಆ ಸೆನೋವೇಲ್ ಫ್ಲೂಯಿಡಿನ ಅವಶ್ಯಕತೆ ಇದೆ. ಎಸ್, ಸೆನೋವೇಲ್ ಫ್ಲೂಯಿಡಿನ ಪ್ರಮಾಣ ಕಡಿಮೆ ಆದಾಗ, ಲ್ಯಾಕ್ ಆಫ್ ಸೆನೋವೇಲ್ ಫ್ಲೂಯಿಡ್ ಅಥವಾ ಬಲೂನ್ ಆದಾಗ ಜಾಯಿಂಟ್ ಪೇಯ್ನ್ಗಳು ಶುರು ಯಾಕೆ ಅಂತ ಹೇಳಿದರೆ, ಈಗ ಮಂಡಿ ನೋವನ್ನ ಉದಾಹರಣೆಗೆ ತೊಗೋತೀನಿ. ಎಸ್, ಆ ಮಂಡಿ ನೋವು ಅಲ್ಲಿ ಕೀಲೆಣ್ಣೆ ಕಡಿಮೆ ಆಯಿತು ಅಂತ ಅಂದ್ಕೊಳ್ಳಿ. ಎಸ್, ಕೀಲೆಣ್ಣೆ ಕಡಿಮೆ ಆದಾಗ ಜೊತೆಗೆ ಶರೀರದ ತೂಕ ಹೆಚ್ಚಿದ್ದಾಗ ಮತ್ತು ಜಾಸ್ತಿ ಆಗಿಬಿಡುತ್ತೆ. ಯಾಕೆ? ನಮ್ಮ ಶರೀರ ರಚನೆ ಆಗಿರೋದು ಸಿಂಗಲ್ ಫ್ಲೋರಿಗೆ, ಅಂದರೆ ಒಂದು ಮಹಡಿಯ ಕಟ್ಟಡವನ್ನು ಕಟ್ಕೊಳ್ಳಿಕ್ಕೆ ನಮ್ಮ ಶರೀರದ ರಚನೆ ಆಗಿ. ಬಟ್ ನಾವೇನು ಮಾಡ್ತೀವಿ, ಶರೀರದಲ್ಲಿ ಒಂದು ಮನೆ ಕಟ್ಟಲಿಕ್ಕೆ ಹೋಗ್ತೀವಿ. ಆ ಸಿಂಗಲ್ ಫ್ಲೋರ್ ಅಂತ ಹೇಳಿದಾಗ ಫಿಲ್ಲರ್ನ ಅವಶ್ಯಕತೆಯೇ ಇಲ್ಲ. ಅಕಸ್ಮಾತ್ ಫಿಲ್ಲರ್ ಹಾಕಿದ್ರು ಸ್ಟ್ರಾಂಗ್ ಫಿಲ್ಲರ್ ಬೇಕಾಗಲ್ಲ. ಎಸ್, ನಾವು ಒಂದು ಮಹಡಿ ಕಟ್ಟಡ ಕಟ್ಟಲಿಕ್ಕೆ ಹೋದಾಗ ಫಿಲ್ಲರ್ ಹಾಕೋತೀವಲ್ಲ, ಆ ಫಿಲ್ಲರ್ ಮೇಲೆ 4 ಮಹಡಿ ಕಟ್ಟಿದ್ರೆ ಫಿಲ್ಲರ್ ಉಳಿಯುತ್ತಾ? ಹಾಗೆ ನಮ್ಮ ಕಾಲಿನ ಸ್ತಂಭ ಕೂಡ. ಎಸ್, ನಮ್ಮ ಶರೀರ ರಚನೆ ಆಗಿರೋದು ಒಂದು ಐಡಿಯಲ್ ವೇಟಿಗೆ ತಕ್ಕಂತೆ ನಮ್ಮ ಶರೀರ ರಚನೆಯಾಗಿದೆ. ಅದಕ್ಕೆ ತಕ್ಕಂತೆ ನಮ್ಮ ಶರೀರದ ಸೈಜ್ ಇರಬೇಕು. ಆ ಸೈಜ್ ದುಪ್ಪಟ್ಟು, 2ರಷ್ಟು, 3ರಷ್ಟು ಆಗೋದಾಗ ಆ ಬೇರೆ ತಡಿಬೇಕಲ್ಲ. ಸೊ ಕೀಲೆಣ್ಣೆ ಚೆನ್ನಾಗಿದ್ದಾಗ ನಡೀತಾ ಇರುತ್ತೆ. ಕೀಲೆಣ್ಣೆ ಅಲ್ಲಿ ವ್ಯತ್ಯಾಸ ಆದಾಗ, ಲ್ಯಾಕ್ ಆಫ್ ಸೆನೋವೇಲ್ ಫ್ಲೂಯಿಡ್ ಅಂತ ಕರಿತೀವಲ್ಲ, ಅದಾದಾಗ ನಿಮಗೆ ಆ ಜಾಯಿಂಟ್ ಮೇಲೆ, ಮಂಡಿಯ ಮೇಲೆ ಒತ್ತಡ ಬೀಳುತ್ತೆ. ಆ ಒತ್ತಡ ಬಿದ್ದಾಗ ಏನಾಗುತ್ತೆ? ನೋವು ಶುರುವಾಗುತ್ತೆ. ಆ ನೋವನ್ನು ಮ್ಯಾನೇಜ್ ಮಾಡೋಕ್ಕೆ ಏನು ಮಾಡ್ತೀರಿ? ಪೇಯ್ನ್ ಕಿಲ್ಲರ್ಗೆ ಹೋಗ್ಬಿಡ್ತೀರಾ. ಪೇಯ್ನ್ ಕಿಲ್ಲರ್ ಡಾಕ್ಟ್ರು ಕೊಟ್ಬಿಡ್ತಾರೆ. ನೀವು ಪೇಯ್ನ್ ಕಿಲ್ಲರ್ ತೊಗೊಂಡು ನೋವನ್ನು ಮ್ಯಾನೇಜ್ ಮಾಡ್ತಾ ಬರ್ತೀರಾ. ಆದರೆ ಏನಾಗುತ್ತೆ, ಅಲ್ಲಿ ಫ್ರಿಕ್ಷನ್ಗೆ ಒಳಪಟ್ಟಾಗ ಎಸ್, ನಮ್ಮ ಶರೀರದ ಪ್ರತಿಯೊಂದು ಕೀಲುಗಳ ಆಕಾರ ಮತ್ತು ಸೈಜಿಗೆ ಅನುಗುಣವಾಗಿ ಬಿಳಿ ಬಣ್ಣದ ಮೆದುಮೂಳೆ ಒಂದಿರುತ್ತೆ. ಅದನ್ನು ವೈಟ್ ಕಾರ್ಟಿಲೇಜಸ್ ಅಂತ ಕರಿತೀವಿ. ಎಸ್,
ಮೆದು ಮೂಳೆ. ಆ ಫ್ರಿಕ್ಷನ್ಗೆ ಒಳಪಟ್ಟಾಗ ಆ ಮೆದು ಮೂಳೆ ಸಮೀಲಿಕ್ಕೆ ಶುರುವಾಗುತ್ತೆ. ಎಸ್, ಡಿಜನರೇಟ್ ಅಂತ ಕರೀತಾರೆ ವೈದ್ಯಕೀಯ ಲೋಕ ಅದನ್ನು. ಅದು ಡಿಜನರೇಟ್ ಆಗಲಿಕ್ಕೆ ಅಂದರೆ ಸಮೇತಕ್ಕೆ ಒಳಪಡುತ್ತೆ. ಎಸ್, ಅದು ಸಮೇದ ಮೇಲೇ ನಿಮಗೆ ಮೂಳೆ ಸಂದಿದೆ, ಜಾಯಿಂಟ್ ರೀಪ್ಲೇಸ್ಮೆಂಟ್ ಸರ್ಜರಿ ಮಾಡಬೇಕು ಅಂತ ಹೇಳೋದು. ಎಸ್, ಸೊ ಅವಶ್ಯಕತೆ ಇಲ್ಲ ರೀ, ಅವಶ್ಯಕತೆ ಇಲ್ಲ. ಆ ಮೂಳೆ ಸಮೇತ ಯಾಕಾಯಿತು, ಅಲ್ಲಿ ಮಧ್ಯದಲ್ಲಿ ಕೀಲುಗಳ ಮಧ್ಯದಲ್ಲಿ ಸೆನೆವೈಲ್ ಪ್ಲೇಟ್ ಕಡಿಮೆ ಆದಾಗ ಫ್ರಿಕ್ಷನ್ಗೆ ಒಳಪಡ್ತು. ಎಸ್, ಉದಾಹರಣೆಗೆ ನಿಮ್ಮ ಬಾಗಿಲು ಮತ್ತು ಕಿಟಕಿಗಳ ಹಿಂಜಸ್ ತಲೆದೋ ಕಬ್ಬಿಣದ್ದು ಹಾಕಿರ್ತಾರೆ ಆ ಕೀಲು. ಎಸ್, ಅದನ್ನು ನೀವು 6 ತಿಂಗಳಿಗೋ ವರ್ಷಕ್ಕೋ ಒಂದ್ಸಲ ಕ್ಲೀನ್ ಮಾಡೋಕ್ಕೆ ಹೋಗ್ತೀರಾ. ಆದರೆ ಅಲ್ಲಿ ಸಂಪಿರುತ್ತಲ್ಲ, ಆಗ ನಿಮ್ಮ ಬಾಗಿಲು ಮತ್ತು ಆ ಕಿಟಕಿಗಳು ಕ್ರರ್ ಅಂತ ಶಬ್ದ ಮಾಡ್ತಾ ಇರುತ್ತೆ. ಗಮನಿಸಿದ್ದೀರಾ? ಯಾಕೆ? ಅಲ್ಲಿ ಕೀಲೆಣ್ಣೆ ಇಲ್ಲ. ಯಾಕೆ ಸಮೇತ ಅದು ಕೂಡ ಸಮದೋಗ್ಬಿಡುತ್ತೆ. ಹಿತ್ತಾಳೆ ಅಥವಾ ಕಬ್ಬಿಣದ ಕೀಲುಗಳು ಕೂಡ ನೋಡಿದ್ದೀರಾ? ಸೊ ಇದು ಮೆದು ಮೂಳೆ, ಬಿಳಿ ಬಣ್ಣದ ಮೆದು ಮೂಳೆ. ಈ ಮೆದು ಮೂಳೆ ಸರಿ ಅಲ್ವಾ? ಅಲ್ವಾ? ಸಮದೋಗ್ಬಿಡುತ್ತೆ. ಎಸ್, ಸೊ ಅದಕ್ಕೇನು ಮಾಡಬೇಕು? ನೀವು ಯಾವಾಗಲೂ ಯಾವ ಕಾರಣಕ್ಕೂ ಪೇಯ್ನ್ ಕಿಲ್ಲರ್ಗಳಿಗೆ ಹೋಗಬೇಡಿ. ಎಸ್, ನೋವು ನಿವಾರಕ ಮಾತ್ರೆಗಳಿಗೆ ಹೋಗಬೇಡಿ. ನನ್ನ ಹತ್ರ ಸುಮಾರು ಜನ ಈ ಜಾಯಿಂಟ್ ಪೇಯ್ನಿಗಾಗಿ, ಆ ಜಾಯಿಂಟ್ ಪೇಯ್ನಿನ ಪರಿಹಾರಕ್ಕಾಗಿ ಬರ್ತಾ ಇರ್ತಾರೆ. ಎಸ್, ಡಾಕ್ಟರ್ ಹತ್ರ ಹೋಗಿದ್ರಾ ಅಂತ ನಾನು ಆ ಪೇಷಂಟ್ಸ್ನ ಕೇಳ್ತೀನಿ. ಹೋಗಿದ್ದು ಅಂತಾರೆ. ಎಸ್, ಡಾಕ್ಟ್ರ್ ಏನು ಕೊಟ್ಟರು ಅಂದರೆ ಔಷಧಿ ಕೊಟ್ಟರು ಅಂತ ಹೇಳ್ತಾರೆ. ಗೊತ್ತಿಲ್ಲ ಇವ್ರಿಗೆ, ಈ ಜಗತ್ತಲ್ಲಿ ಜಾಯಿಂಟ್ ಪೇಯ್ನ್, ಆರ್ಥರೈಟಿಸ್ ಇವುಗಳನ್ನು ಗುಣಪಡಿಸುವ ಯಾವುದೇ ನಿಜವಾದ ಔಷಧಿಯನ್ನು ಇಲ್ಲಿವರೆಗೂ ಯಾರೂ ಕಂಡಿಡ್ದಿಲ್ಲ. ಎಸ್, ಪಾಪ ಇವರು ಔಷಧಿ ಕೊಟ್ಟರು ಅಂತ ಹೇಳ್ತಾರೆ. ಅವ್ರು ಔಷಧಿ ಕೊಟ್ಟಿಲ್ಲ. ಅವ್ರು ಕೊಟ್ಟಿರೋದು ಕೇವಲ ನೋವು ನಿವಾರಕ ಮಾತ್ರೆ ಮಾತ್ರ. ಎಸ್, ಪೇಯ್ನ್ ಕಿಲ್ಲರ್ಸ್ ಮಾತ್ರ. ಪೇಯ್ನ್ ಕಿಲ್ಲರ್ ಯಾವ ಕಾರಣಕ್ಕೂ ಔಷಧಿ ಆಗಲಾರದು. ಅದು ಔಷಧಿ ಅಲ್ಲ, ತಾತ್ಕಾಲಿಕ ಉಪಶಮನ ಅದರಿಂದ ಸಿಗುತ್ತೆ. ಯಾವ ರೂಪದಲ್ಲಿ ಸಿಗುತ್ತೆ ತಾತ್ಕಾಲಿಕ ಉಪಶಮನ ಕೂಡ? ಯಾವ ರೂಪದಲ್ಲಿ ಅಂದರೆ ಆ ನೋವು ನಿವಾರಕ ಮಾತ್ರೆಗಳನ್ನು ತೆಗೆದುಕೊಂಡಾಗ. ಎಸ್, ನಿಮ್ಮ ನೋವನ್ನು ಸಂದೇಶವನ್ನು ರವಾನೆ ಮಾಡುತ್ತಲ್ಲ, ಸಂದೇಶವಾಹಕ ನರ, ಅದು ಡಿಆಕ್ಟಿವೇಟ್ ಆಗಿಬಿಡುತ್ತೆ. ಎಸ್, ಸೊ ನಮಗೆ ಕಾಲದ ಮುಳ್ಳು ಚುಚ್ಕೋತು. ಎಲ್ಲಿಂದ ಗೊತ್ತಾಗುತ್ತೆ? ಇಲ್ಲಿಂದ ತಾನೆ ಆ ನೋವು ನಮಗೆ ಗೊತ್ತಾಗ್ಬೋದು. ಎಸ್, ಸೊ ಅಂದರೆ ಕಾಲಿಗೆ ಚುಚ್ಚಿದ ಮುಳ್ಳಿನ ಆ ಸಂದೇಶ, ನೋವಿನ ಸಂದೇಶ ಮೆದುಳಿಗೆ ಹೋಗುತ್ತೆ. ಮೆದುಳು ನಮಗೆ ಹೇಳುತ್ತೆ ಅಲ್ಲಿ ನೋಯ್ತಾ ಇದೆ ನೋಡು ಅಂತ. ಎಸ್, ಅದೇ ಥರ ಆ ನೋವು ನಿವಾರಕ ಮಾತ್ರೆಗಳನ್ನು ತೆಗೆದುಕೊಂಡಾಗ ಆ ಸಂದೇಶವಾಹಕ ನರ ಡಿಆಕ್ಟಿವೇಟ್ ಆಗುತ್ತೆ, ನಿಷ್ಕ್ರಿಯ ಆಗುತ್ತೆ. ನೋವು ಮಾಯ ಆಗಿರಲ್ಲ, ನೋವು ಅಲ್ಲೇ ಇರುತ್ತೆ. ಆದರೆ ಮೆದುಳಿಗೆ ಸಂದೇಶ ರವಾನೆ ಆಗಿಲ್ಲ, ನಮಗೆ ನೋವು ಕಾಣಿಸಲ್ಲ ಅಷ್ಟೇ. ಎಸ್, ಸೊ ಆ ನೋವು ನಿವಾರಕ ಮಾತ್ರೆಯ ಪವರ್ ಹೋದ ನಂತರ ಮತ್ತೆ ಈ ಸಂದೇಶವನ್ನು ಕಳಿಸ್ತಲ್ಲ, ಸಂದೇಶವಾಹಕ ನರದ ಮುಖಾಂತರ ಮೆದುಳಿಗೆ ಸಂದೇಶವನ್ನು ಕಳಿಸ್ತಲ್ಲ, ಆ ನರಗಳು ರೀಆಕ್ಟಿವೇಟ್ ಆಗುತ್ತೆ, ಪುನಃ ಚಾಲ್ತಿ ಬರುತ್ತೆ, ಪುನಃ ಕೆಲಸ ಮಾಡಲಿಕ್ಕೆ ಶುರು ಮಾಡುತ್ತೆ. ಆಗ ನೋವು ನಮಗೆ ಕಾಣಿಸ್ಲಿಕ್ಕೆ ಶುರುವಾಗುತ್ತೆ. ಎಸ್, ಪದೇ ಪದೇ ಈ ನೋವು ನಿವಾರಕ ಸಂದೇಶವನ್ನು ಕಳಿಸೋದು ತಪ್ಪಿಸೋದು, ಡಿಆಕ್ಟಿವೇಟ್ ಆಗೋದು, ರಿಯಾಕ್ಟಿವೇಟ್ ಆಗೋದು ಆಗ್ತಾ ಇದ್ರೆ ಏನಾಗುತ್ತೆ? ನರ ಕೂಡ ವೀಕ್ ಆಗುತ್ತೆ. ಎಸ್, ನರ ಕೂಡ ವೀಕ್ ಆಗಿಬಿಡುತ್ತೆ. ಎಸ್, ಆಗ ಆ ನರ ವೀಕ್ ಆದದಕ್ಕೆ ನಿಲೋಬಿಯಾನ್ ಮತ್ತೊಂದು ಟ್ಯಾಬ್ಲೆಟ್ನ ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ಎಸ್, ಗೊತ್ತಾಯ್ತಲ್ಲ? ಒಂದು ಮಾತ್ರೆ ತಗೊಂಡ್ರೆ ಕನಿಷ್ಠ ಇನ್ನೊಂದು ಮಾತ್ರೆ ಹೋಗಲೇಬೇಕು ಅಂತ. ಎಸ್, ಅದರಿಂದ ಈ ಹಿಪೋಕ್ರೇಟ್ ಹೇಳಿದ್ದು, ದೇರ್ ಇಸ್ ನೋ ಸಿಂಗಲ್ ಮೆಡಿಸಿನ್ ಇನ್ ಅಲೋಪತಿ ವರ್ಲ್ಡ್ ವಿತೌಟ್ ಸೈಡ್ ಎಫೆಕ್ಟ್ ಅಂಡ್ ಅಡ್ವರ್ಸ್ ಎಫೆಕ್ಟ್ ಅಂತ. ಅದಕ್ಕೆ ಸೊ ಮತ್ತೇನು ಮಾಡಬೇಕು ಸರ್? ನೋವನ್ನ ಹಾಗೆ ತಡ್ಕೊಂಡಿರ್ಬೇಕಾ? ಬೇಕಾಗಿಲ್ಲ ರೀ, ನೋವು ತಡ್ಕೊಂಡಿರ್ಬೇಕು ಅಂತಿಲ್ಲ. ಅದು ತಾತ್ಕಾಲಿಕ ಉಪಶಮನ ನೋವು ನಿವಾರಕ ಮಾತ್ರೆಗಳಿಂದ. ಪರ್ಮನೆಂಟಾಗಿ ನೋವಿಲ್ಲದಂತೆ
ಪರ್ಮನೆಂಟಾಗಿ ನೋವಿಲ್ಲದಂತ ಮ್ಯಾನೇಜ್ ಮಾಡುವ ಚಾಣಾಕ್ಷತನ ಇದೆಯಲ್ಲ, ಅದು ಬೇಕು ನಿಮಗೆ. ಎಸ್. ಸೊ ಕ್ಲಿಯರಾ? ಏನು ಮಾಡಬೇಕಾಗಾದ್ರೆ ಏನು ಮಾಡಬೇಕು ಅನ್ನೋದನ್ನ ನಾನು ಮುಂದಿನ ಎಪಿಸೋಡಲ್ಲಿ ಮಾತಾಡ್ತೀನಿ. ಎಸ್, ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡ್ತೀನಿ. ಈ ನನ್ನ ಮಾತುಗಳು ನಿಮಗೆ ಇಷ್ಟ ಆಗಿದ್ದರೆ ನನ್ನ ಈ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಎಸ್, ಜೊತೆಗೆ ನಿಮ್ಮ ಕಾಮೆಂಟ್ ಕೂಡ ಬರಲಿ ಅಂತ ಆಶಿಸ್ತೀನಿ. ಮುಂದಿನ ಎಪಿಸೋಡ್ನ ನೀವು ಕಾಯ್ತಾ ಇರ್ತೀರಾ, ನಾನು ಕೂಡ ನಿಮ್ಮನ್ನು ಕಾಯ್ತಾ ಇರ್ತೀನಿ. ಥ್ಯಾಂಕ್ ಯು ವೆರಿ ಮಚ್. ಟೇಕ್ ಕೇರ್.